ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗುಡ್ ಮಾರ್ನಿಂಗ್, ಶುಭೋದಯ. ನೋಡಿ, ಕಸ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಬಾಳೆ ಗಿಡಕ್ಕೆ ಹಾಕಬೇಕು, ಹಂಗಾಗಿ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮೂರಲ್ಲಿ ರಾತ್ರಿ ಮಳೆ ಹೋಯ್ತು. ನೆನೆ ಎಲ್ಲ ನೋಡಿ ಎಷ್ಟು ತಣ್ಣಗಿದೆ. ಈ ಬಿಸಿಲು ಬೇಸಿಗೆಗೆ ಮಳೆ ಹೊಯ್ದಿರೋದು ಒಂಥರ ತಂಪು ಎ ಸಿ ಗಾಳಿ ಥರ. ರಾತ್ರಿ ಎಲ್ಲ ಗುಡುಗು ಸಿಕ್ಕಾಬಟ್ಟೆ ಸೌಂಡು ಮಳೆ ಚೆನ್ನಾಗಿ ಬಂತು ಫ್ರೆಂಡ್ಸ್. ಚೆನ್ನಾಗಿತ್ತು, ನೆಲ ಎಲ್ಲ ತುಂಬ ತಣ್ಣಗಾಯ್ತು. ನೋಡಿ ಅಲ್ಲಿ ನಮ್ಮ ಮನೆ ಕಟ್ತಾಯಿದ್ದೀವಿ. ಆ ಮನೆ ಹತ್ರ ನಾನು ಸ್ವಲ್ಪ ಬಾಳೆ ಗಿಡ ಹಾಕಿದ್ದೀನಿ, ಹೂ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ. ಹಂಗಾಗಿ ಅದಕ್ಕೆ ಸ್ವಲ್ಪ ಸಗಣಿ ಬೇಕಿತ್ತು, ಅದಕ್ಕೆ ಹಾಕೋಣ ಅಂತ ಹೊತ್ಕೊಂಡೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗಿನ ಶುಭೋದಯ ಎಲ್ರಿಗೂ. ಸೂರ್ಯ ಉದಯ ಆಗಿದ್ದಾರೆ. ಎಲ್ರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ಶನಿವಾರ ನಮ್ಮ ಶ್ರೀನಿವಾಸ ವೆಂಕಟೇಶ್ವರ ಗೋವಿಂದ ಎಲ್ರಿಗೂ ಒಳ್ಳೇದು ಮಾಡಲಿ.